ನೋಡ್ರು, ಈ ಮರ ಚೆನ್ನಾಗಿದೆ, ಈ ಮರನೇ ಕಡಿಯೋಣ. ಹಾ, ಕಡಿರಿ. ಹಾ, ಕಡಿರ. ಮರದಲ್ಲಿ ಏನೋ ಸದ್ದು. ಮರ್ ಕುಟ್ಕ ಇರ್ಬೇಕು, ತುಂಬಿರೋ ಮರ್ ಕುಟ್ಕಾಗಿದ್ರೆ ಸಾಧ್ಯ ಆಯ್ತಿರ್ತಿಲ್ ಕಣ. ಸರಿಯಾಗಿ ನೋಡು. ಹಾ, ಇರು ಇರು, ನೋಡ್ತೀನಿ. ಅವನು ಬಾ ಮರ ಕಡಿತವನೆ, ಅವನ ಜೊತೆ ಇನ್ನೊಬ್ನು ನಿಂತವನೆ. ತೇರಿಕೆ ಯಾಕೆ ಹಿಂಗ್ ಮಾಡ್ತಾರಪ್ಪ? ಅಲ್ಲ, ನಮ್ ಪಾಡಿನ ಅವ್ನು ಬಿಡಕ್ಕಾಗಲ್ವಾ ಇವ್ರಿಗೆ? ನಡಿ ನಡಿ, ಹೋಗ್ ನೋಡೋಣ. ರೇ ಸ್ವಾಮಿ, ಮರ ಯಾಕ್ರಿ ಕಡಿತೀರಾ? ಅದು ನಿಮ್ನೇನ್ ಮಾಡ್ತು? ಹುಷಾರ್, ಅಲ್ಲಿಡಿದು ಮಾತಾಡು. ನಮ್ಮ ಮುಂದೆ ನಿಂತಿರೋರಾರು ಗಂಧದ ವ್ಯಾಪಾರಿ ಚಂದನ ಶೆಟ್ರು. ನಮ್ಮನ್ನು ಮಾತಾಡೋಷ್ಟು ಧೈರ್ಯ ಬಂತ? ಲೋ ಬೇಡ, ಸ್ವಲ್ಪ ದೂರ ನಿಲ್ಲು. ಇವ್ರ ಮರ ಕಡ್ದ ಆದ್ಮೇಲೆ ಆ ಮರನ ಊರು ತನಕ ಹೊತ್ಕೊಂಡ್ ಬರವತ್ತಿ. ಮರ್ಯಾದೆ ಕೊಟ್ಟು ಮಾತಾಡು. ನಮ್ ಕಾಡಕ್ ಬಂದಿದ್ದಲ್ಲ, ನಮ್ಗೆ ಹೆದರ್ಸ್ತೀಯ? ನಿಮ್ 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 ಹೆಣ ಬರ್ತೀನಿ ಹೊರತು ಮರ ಗಿಳಿಯಕ್ ಬಿಡಲ್ಲ. ಲೇ, ಎಷ್ಟೋ ಪೊಗ್ರು, ನಮ್ ಶೆಟ್ರಿಗೆ ರೋಪ ಹಾಕ್ತ್ಯ. ಮೊದ್ಲು ಮರ ಕಡಿಯೋದ್ ನಿಲ್ಸು. ನೀನ್ ಹೇಳ ಕೇಳಕ್ಕೆ ನಮ್ ಕೊಡ್ಲಿ ನಮ್ ಮನ್ಸು. ಇದನ್ನ ಆ ಬ್ರಹ್ಮ ಬದ್ರು ನಿಲ್ಸಕ್ಕಾಗಲ್ಲ. ಬೇಡ, ಇದು ಅಂತಿಂತ ಮರ ಅಲ್ಲ ಕಣ್ರು. ಈ ಒಂದೊಂದು ಮರದಲ್ಲೂ ಬೊಗ್ಸೆ ಬೊಗ್ಸೆ ಚಿನ್ನ ಸಿಗತ್ತೆ, ಐಶ್ವರ್ಯ ಸಿಗತ್ತೆ, ಅಧಿಕಾರ ಸಿಗತ್ತೆ. ಈ ಮರ ಕಡಿಬೇಡ ಅಂತ ಹೇಳೋದು ಅಡ್ಡ ಬಂದ್ರೆ ತಲೆ ಕಡಿದೀನಿ, ತಿಳ್ಕೊ. ಲೋ ಅಣ್ಣ, ಏನೋ ಹಿಂಗ್ ಮಾತಾಡ್ತಾರೆ. ನಮ್ ಕಾಡಕ್ ಬಂದಿದ್ದಲ್ಲ, ನಮ್ಮನ್ನೇ ಹೆದರ್ಸ್ತಾರಲ್ಲೋ. ಈ ಕಾಡು ನಿಂದಲ್ಲ ಅನ್ನೋದ್ನ ಮೊದಲು ತಿಳಿರಿ. ಚುಚ್ಚಾಗಿ ಮಾತಾಡ್ಬೇಡಿ. ಇನ್ಯಾರ್ದು? ಈ ಕಾಡೆ ನಿಮ್ಮ ಅಪ್ಪಂದ? ನಿಮ್ಮಪ್ಪಂದು ಅಲ್ಲ, ನಮ್ಮಪ್ಪಂದು ಅಲ್ಲ, ಮಹಾರಾಜರದು. ಅವ್ರೆ ನಮ್ಮನ್ನ ನಿಮ್ಮನ್ನ ಸಾಕಿ ಸಲುತ್ತಾ ಇರೋದು. ಮನ್ಸ್ ಮಾಡ್ದೆ ಒಂದ್ ಹೂ ಕೂಡ ಅಳಲ್ಲ, ಒಂದ್ ಅಕ್ಕಿ ಕೂಡ ಆರಲ್ಲ. ಅಷ್ಟೇ ಅಲ್ಲ ಕಣ್ರು, ಅವ್ರ ಆಜ್ಞೆ ಮಾಡದೆ ಇದ್ರೆ ರಾತ್ರಿ ಪ್ರಜೆಗಳಲ್ಲಿ ನಿದ್ದೆಲಿ ಕನಸು ಕೂಡ ಬೀಳಲ್ಲ. ತಿಳಿತಾ? ನಿಮ್ ರಾಜ ಅವ್ನ ರಾಜ್ಯ ಹೇಳಿ, ನಮ್ ಕಾಡಿನ ಸುದ್ದಿಗೆ ಬರದ್ ಬೇಡ. ಅದೆಂಗಾಯ್ತದೆ? ನಮ್ಮ ಮಹಾರಾಜರು ಈ ಕಾಡಿನ ಹಣ್ಣು ಜೇನುಗಳಿಗೆ ಮನಸ್ಸೋ ತಂದಿದ್ದಾರೆ. ನಿಮ್ಮ ರಾಜರು ಈ ಕಾಡಿನ ಹಣ್ಣು ಜೇನುಗಳಿಗೆ ಮನಸ್ಸೋತಾರೆ, ಸೈನಿಕರು ಇಲ್ಲಿ ಹೆಣ್ಣು ಹೆಂಡಕ್ಕೆ ಮನಸ್ಸೋತಾರೆ. ಆದ್ರೆ ನಮ್ಗೇನ್ ಬಂತು ಲಾಭ? ಮೊದ್ಲು ಮರ ಕಡಿಯೋದ್ ನಿಲ್ಸಿ. ನಿಮ್ಗೂ ಲಾಭ ಐತೆ ಕೇಳಿ. ನಿಮ್ಮನ್ನ ರಕ್ಷಣೆ ಮಾಡೋದು ನಮ್ಮ ಕರ್ತವ್ಯ. ನಿಮ್ಮಂತ ಹುಳುಗಳ ಪ್ರಾಣ ರಕ್ಷಣೆ ಪವಿತ್ರವಾದ ಕರ್ತವ್ಯ ಸೈನಿಕರಾದ ನಮ್ಮೇಲಿದೆ. ಸೈನಿಕ, ಮೊದ್ಲು ಬೊಬ್ಬೆ ಬಿಡೋದ್ನ ನಿಲ್ಸು. ಈ ಕ್ಷಣದಲ್ಲಿ ಇಲ್ಲಿಗೆ ಹುಲಿನೋ ಸಿಂಹನೋ ಬಂದ್ರೆ ನಾವೇ ನಿಮ್ ರಕ್ಷಣೆ ಮಾಡಿ ಕಾಪಾಡ್ಬೇಕಾಗ್ತದೆ. ನಿಮ್ ಸೈನಿಕರ ಗುಟ್ಟು ನಮಗ್ ಗೊತ್ತಿಲ್ವಾ? ಚೆನ್ನಾಗಿ ತಿನ್ನೋದು, ಯುದ್ಧ ಆಗ್ತಿದ್ದಾಗ ತಿರುಗಿಸ್ಕೊಂಡು ಓಡ್ ಹೋಗೋದು. ನಿಮ್ ರಾಜ ಅವನು ಇವನು ಅಂತ ಕೊಚ್ಕೋತಿರಲ್ಲ. ನಿಮ್ ಮಹಾರಾಜ ಒಳ್ಳೆನಾದ್ರೆ ಮರ ಕಡಿಯಕ್ ಒಪ್ಪಲ್ಲ. ಮೊದ್ಲು ಮರ ಕಡಿಯೋದ್ ನಿಲ್ಸಿ. ಎಂತ ಬೆಪ್ರಯ್ಯ ನೀವು! ಮಹಾರಾಜ ಅಪ್ಪಣೆ ಕೇಳಿಯೇ ನಾವಿಲ್ಲಿಗೆ ಬಂದದ್ದು. ನಮಗ್ ಬರೋ ಸೂಕ್ತ ಲಾಭದಲ್ಲಿ ಅವ್ರಿಗೂ ಒಂದು ಪಾಲ್ ಹೋಗೋದ್ರಿಂದ ಇದಕ್ಕೆ ಅವ್ರ ಅನುಮತಿ ಇದೆ ಹೊರತು ಅಭ್ಯಂತರ ಏನಿಲ್ಲ. ಯಾಕೆ ಅಂದ್ರೆ ಈ ಕಾಡು ನಮ್ಮ ಮಹಾರಾಜರಿಗೆ ಸೇರಿರೋದು. ಏನೋ ಇವ್ರು ಆಡೋ ಮಾತು. ಹುಡುಗ ಬಾಯಿ ಬಂದಂಗೆ ಮಾತಾಡ್ಬೇಡಿ. ನಮ್ ಸೈನಿಕರು ಇರ್ತಿದ್ರೆ ನಿಮ್ಮಿಬ್ರ ಮೂಳೆ ಹಾಯ್ಬಿಡ್ತಿದ್ರು. ಹೋಗ್ಲಿ, ಇದ್ಗೊತ್ತು
ನಮ್ಮ ಮಹಾರಾಜರು 5 ವರ್ಷಗಳ ಹಿಂದೆ ಉನವಿಹಾರಕ್ಕೆ ಬಂದು ಇಲ್ಲಿಯ ಕೊಳ ಜೇರಿ ಹುಲ್ಲ ಮೆಚ್ಕೊಂಡವ್ರೆ. ಈ ಕಾಡಿನ ಜಿಂಕೆ ಮರಗಳ ಮಾಂಸ ಅಂದ್ರಂದು ಒಂದೇ ಪಂಚಪಾನ. ಈಗ ನೆನ್ಪಾಯ್ತು. ನಾನ್ ಕಣ್ಣಾರೆ ಕಂಡಿಲ್ಲ, ಆದ್ರೆ ಕತೆ ಕೇಳಿದ್ದೆ. ಈ ಕಾಡಿಗೆ ಒಬ್ಬ ರಾಜ ಒಣವಿಹಾರಕ್ಕೆ ಬಂದಿದ್ದಂತೆ. ಅವನೇ ನಮ್ಮ ಮಹಾರಾಜ. ಬಂದ ಸರಿ, ನೀನ್ ಯಾಕೆ ಈಗ ನಗ್ತಾ ಇದೀಯಾ? ಇದು ರಾಜ ಒಣವಿಹಾರಕ್ಕೆ ಬಂದವನು ಬೈಲಲ್ಲಿ ತಂಗಾಳಿ ಸೇವಿಸ್ತಾ ರಾಣಿದಿರ್ ಕೈ ಹಿಡ್ಕೊಂಡು ತಳ್ಕೊಂಬೆಳಕ ಅಂತ ನಗ್ತಾ ಬರ್ತಾ ಇದ್ನಂತೆ. ಅದ್ರಲ್ಲಿ ಒಬ್ಳು ರಾಣಿದು ಸೊಂಟ ಬಡಿಸಿ ತಪ್ಕೊಂಡಿದ್ದಂತೆ. ಹಿಂಗೆ ನಗ್ತಾ ಬರ್ತಾ ಇದ್ದಾಗ ಪಾಪ ಒಂದ್ ಹುಲಿ ಅವನ್ ಮುಂದೆ ನುಗ್ಬಿಡ್ತಂತೆ. ರಾಜ ರಾಣಿರ್ನ ಬಿಟ್ಟು ಬಿದ್ದ ಬೀಳ ಅಂತ ವಾಟಕ್ಕಿತ್ತಂತೆ. ಹೋಗ್ತಾ ಒಂದ್ ದೊಡ್ಡ ಹಳ್ಳುಗಳ ಬಿದ್ದೋಗಂತೆ. ಕೂಗೇನು ಕಿರ್ಚಾಟ್ವೇನು. ಆಗ ನಮ್ಮ ಬೇಡು ಪಾಪ ರಾಜನ್ ಈ ಗತಿ ಬರಬಾರ್ದಿತ್ತು ಅಂತ ಹಗ್ಗ ಇಳಿಸಿ ಮೇಲಕ್ಕೆ ಎತ್ತದ್ರಂತೆ. ರಾಜಿದ್ರೇನಾದ್ರಪ್ಪ? ಅವ್ರ ಕತೆ ಏನ್ ಕೇಳ್ತೀಯ? ಬೇಳೆ ಪೊದೆ ತುರ್ಕೊಂಡು ಮುಖ ಮೂತಿ ಕಿತ್ಕೊಂಡು ಬಟ್ಟೆ ಸೀರೆ ಹರ್ಕೊಂಡು ಹೆಂಗೋ ಉಳಿದ್ರಂತೆ. ಅದ್ರಲ್ಲಿ ರಾಜ ರಾಣಿನ್ ಸೊಂಟ ಬಡಿಸಿ ತಪ್ಕೊಂಡಿದ್ನಂತಲ್ಲ, ಅವಳು ಎದುರು ಕಂಗಾಲಾಗಿ ಮರ ತಪ್ಕೊಂಡು ಅಂತ ಅಳ್ತಾ ಇದ್ಲಂತೆ. ಆಮೇಲೆ ಇನ್ನೇನಾಗುತ್ತೆ, ಬೇಜಾರಾಯ್ತು, ನೊಂದ್ಕೊಂಡ್ರು, ವನವಿಹಾರಕ್ಕೆ ಬೆಂಕಿ ಹಾಕ್ತು ಅಂತ ಹೊರಟೋದ್ರಂತೆ. ಹುಡುಗ ಬಾಯಿಗೆ ಬಂದಂಗೆ ಒದ್ರಾಡ್ಬೇಡಿ. ಯಾರಿಲ್ಲೋ ಕೇಳಿದ್ನ ಬಣ್ಣ ಕಟ್ಟಿ ಸುಳ್ ಹೇಳ್ಬೇಡಿ. ಸತ್ಯ ಏನು ಅಂತ ನನಗ್ ಗೊತ್ತು. ನಾನು ಆ ವನವಿಹಾರಕ್ಕೆ ಮಹಾರಾಜರು ಅಂಗರಕ್ಷಣಾಗ್ ಬಂದಿದ್ದೆ. ಆ ಹೊತ್ತು ಹುಲಿ ಬಂದದ್ದು ನಿಜ. ರಾಜರು ತಮ್ಮ ಪ್ರಾಣ ರಕ್ಷಣೆಗಾಗಿ ಹೋಗಿ ಹಳ್ಳಕ್ ಬಿದ್ದಿದ್ದು ನಿಜ. ಯಾರು ಒಂದ್ ಹಗ್ಗ ಕೊಡ್ಲಿಲ್ಲ. ರಾಜರೇ ಸ್ವತಃ ತಮ್ಮ ಪರಾಕ್ರಮದಿಂದ ಎದ್ದು ಮೇಲಕ್ ಬಂದ್ರು. ಲೇ ಕೇಳ್ದ, ಈ ಮಂಗ್ಬೂದಿಯ ಈ ಸೈನಿಕ ಅವತ್ತು ಮಹಾರಾಜರ ಅಂಗರಕ್ಷಕನಾಗಿ ಬಂದಿದ್ರಿಂದಲೇ ಪಾಪ ಮಹಾರಾಜರಿಗೆ ಅಂತ ದುರ್ಗತಿ ಬಂದಿರ್ಬೇಕು. ದುರ್ಗತಿ ಬಂದದ್ದು ರಾಜರಿಗಲ್ಲ, ನನಗೆ. ನಿಮ್ ಜೊತೆ ಮಾತಾಡ್ತಿದ್ರೆ ನಮ್ ಕೆಲ್ಸ ಹಾಳು. ಮರ ಕಡಿದ ಮೊದ್ಲು ಮರ ಕಡಿಯೋದ್ ನಿಲ್ಸೆ. ಏನ್ ಮಾಡ್ತೀಯಾ? ನಿನ್ನ ಕೊಂದು ಆ ಮರಕ್ಕೆ ನಿನ್ನ ನೇತಾಕ್ತೀನಿ. ಏನಂದೆ? ನನ್ನ ಕೊಲ್ತೀಯಾ? ರಕ್ತ ಬೀಜಸರು ಕತೆ ಗೊತ್ತು. ಅವನ ಒಂದೊಂದು ತೊಟ್ಟು ರಕ್ತದಿಂದಲೂ ರಾಕ್ಷಸರು ಹುಟ್ಟಿದ್ರಂತೆ. ನಮಗೇನಾದ್ರೂ ಅಪಾಯ ಆದ್ರೆ ನಮ್ಮ ಸೈನಿಕರೆಲ್ಲ ನುಗ್ಗಿ ಕಾಡನ್ನೆಲ್ಲ ಧೂಳಿಪಟ ಮಾಡಿ ಬಿಡ್ತಾರೆ. ಹುಷಾರ್. ಸೈನಿಕ, ನಿಮ್ಮ ಸೈನಿಕರಿಗೂ ಚಳ್ಳೆಹಣ್ಣು ತಿನ್ಸೋ ಗಂಡು ನಮ್ಮಲ್ಲವನೇ. ಯಾರೋ ಆ ವೀರ? ಅವನ ಹೆಸರು ಕಾಡಿನ ವೀರ ಏಕಲವ್ಯ. ಲೋ ಬೇಡ, ನಿಮ್ಮ ವೀರನ್ ಹೆಸರು ಇದೇ ನಾನು ಮೊದಲು ಕೇಳ್ತಾ ಇರೋದು. ಎಂತೆಂತ ಘಟಗಳು ನಮ್ ಮುಂದೆ ನೆಲ ಕಚ್ಚಿಬಿಟ್ಟಿದ್ದಾರೆ. ಅಂತದ್ರಲ್ಲಿ ಇವನು ಯಾವ ಲೆಕ್ಕ ಅಂತೀನಿ. ಆ ಮಾತಾಡ್ಬೇಡ. ಅವನು ಬಿಟ್ಟ ಬಾಣದ ಗುರಿ ಎಂದೂ ತಪ್ಪಿಲ್ಲ. ಅವನು ಯಾರಿಗೂ ಎಂದೂ ಸೋತಿಲ್ಲ. ಮಂದಿ ಮಗನ ರೀತಿ ಹೊಗಳ್ಬೇಡ. ಅವನ್ ಎಷ್ಟು ಯುದ್ಧ ಗೆದ್ದೋನೆ, ಎಷ್ಟು ಜನ ಕೊಂದೋನೆ, ಎಷ್ಟು ಊರ್ ಸುಟ್ಟೋನೆ, ಅದನ್ನ ಮೊದಲು ಹೇಳೋ. ಹಾಗಾದ್ರೆ ಕೇಳು. ಯಾಕೆ ಹಾಕಿ ಏಕಲವ್ಯ ಲೋಕ ನಡುಗಿಸಿದ, ಬಂಡೆಗೆ ಒಂದು ಬಾಣ ಬಿಟ್ಟು ನೀರು ಚಿಮ್ಮಿಸಿದ. ಯಾಕೆ ಹಾಕಿ ಏಕಲವ್ಯ ಲೋಕ ನಡುಗಿಸಿದ, ಬಂಡೆಗೆ ಒಂದು ಬಾಣ ಬಿಟ್ಟು ನೀರು ಚಿಮ್ಮಿಸಿದ. ಏಕಲವ್ಯನ ತಿಂಟಿನಂತ ಸಿಂಹದ ಮೇಲೆ ಕುಂತು ಅವನು ಸವಾರಿ ಮಾಡಿದ.
ಹುಲಿಯು ಏಕಾಯನ ಮೇಲೆ ಹಾರಿ ಬಿದ್ದಾಗ ಹಗ್ಗ ಹಾಕಿ ಅದನ್ನು ಮನೆಯ ನಾಯಿ ಮಾಡಿದ. ಹುಲಿಯು ಏಕಲವ್ಯನ ಮೇಲೆ ಹಾರಿ ಬಿದ್ದಾಗ ಹಗ್ಗ ಹಾಕಿ ಅದನ್ನು ಮನೆಯ ನಾಯಿ ಮಾಡಿದ. ಪಟ್ಟಣದಿಂದ ಕೃಷ್ಣನೊಬ್ಬ ಇಲ್ಲಿಗೆ ಬಂದಾಗ ಏಕಲವ್ಯ ಅವನ ಹಿಡಿದು ಮಟ್ಟ ಹಾಕಿದ. ಏಕಲವ್ಯ ಅವನ ಹಿಡಿದು ಮಟ್ಟ ಹಾಕಿದ. ಏಕಲವ್ಯ ಅವನ ಹಿಡಿದು ಕೇಳ್ದ ಹೆಂಗದೆ ನಮ್ ಏಕಲವ್ಯನ್ ಪೌರುಷ? ಬಲು ಪಸಂದಾಗದೆ. ನಿಮ್ಮ ಏಕಲವ್ಯನ ಇಲ್ಲ ಅದೆಲ್ಲ ನಡೆಯಕ್ಕಿಲ್ಲ. ಲೋ ಸೈನಿಕ, ಬಂದ್ರು ಇಲ್ಲಿ ಈ ಕಾಡ್ ಜನಗಳ ಹತ್ರ ನಮ್ಮದೇನೋ ಮಾತು. ಬನ್ನಿ ನಾವು ಪಟ್ಟಣಕ್ಕೆ ಹೋಗೋಣ. ನಮ್ಮ ಶಕ್ತಿ ಏನು ಅಂತ ಆಮೇಲೆ ಬಂದು ಬ್ಯಾಗ್ ತೋರ್ಸೋಣ. ಕೈಕಾಲು ಮುರಿದರು, ಪ್ರಾಣವ ತರಿದರು ಪಟ್ಟಣದ ಪುಂಡರು. ಬಡವಿಗೆ ಬೆಂಕಿಯ ಕೂಳರು, ಕರುಣೆಯ ಕಳಕಂದವರು. ಬಾಣವು ಸುಟ್ಟಿತು ವನವನ್ನು, ಕಟ್ಟಿದರೆಮ್ಮನು ಹಗ್ಗದಲ್ಲಿ. ಕಾಡಿನ ಜನಗಳ ಬೆಕ್ಕಕ್ಕೆ ತಾರದೆ ಮೋಜನ್ನು ಮಾಡಿದರು. ಹೆಜ್ಜೆನ ಸವಿದರು, ನಮ್ಮ ರಕ್ತದ ರುಚಿಯ ನೋಡಿದರು. ನನ್ನ ವೇಗವ ಕಡಿದು ಬೆಂಕಿಯಿಂದನು ಬಡಿದು ನಮ್ಮ ಮೂಳೆಯ ಜೊತೆಗೆ ಆಡಿದರು. ನಮ್ಮ ಮೂಳೆಯ ಜೊತೆಗೆ ಆಡಿದರು. ಇದು ನಮ್ಮ ಕಾಡಿಗೆ ಅವಮಾನ. ಕಾಡ್ನ ವಶಪಡಿಸ್ಕೊಳ್ಳಿಕ್ ಬಂದಿದ್ರು, ನಮ್ನೆಲ್ಲ ಅವ್ರ ಕಡೆ ಸೇರ್ಸ್ಕೊಳ್ಳಿಕ್ ನೋಡಿದ್ರು. ಕಾಡಿನ ಐಶ್ವರ್ಯ ಕೊಳ್ಳೆ ಹೊಡಿಯೋದ್ರ ಜೊತೆಗೆ ನಮ್ಮನ್ನೆಲ್ಲ ಬಗ್ಗು ಬಡಿಯೋ ಸಂಜೆವರೆಗೂ ಅವ್ರು ಬಿಟ್ಟು ಬಾಣಗಳ ಮುಂದೆ ನಮ್ಮ ಆಯುಧ ಏನೂ ಅಲ್ಲ. ಅದೇನ್ ಕತೆ, ಅದೇನ್ ವರ್ಷ, ಅವ್ರು ಬಿಟ್ಟು ಒಂದೊಂದ್ ಬಾಣನು ಕಣ್ಮುಚ್ ಕಂಡ್ಬಿಡುವಷ್ಟರಲ್ಲಿ ಗಾವದ ದೂರ ಹೋಗ್ತಾ ಇತ್ತು. ಕಂಡ ಕನಸು ನಿಜ ಆಯ್ತು. ಹಕ್ಕಿಗಳ ಪ್ರಾಣ ಹಿಂಡಿ ಮೊಲ ಜಿಂಕೆಗಳು ರಕ್ತ ಹೀರುವ ದುಷ್ಟ ಮೃಗಗಳು ಅಟ್ಟಾಸದಿಂದ ಮೆರೆಯುತ್ತಿವೆ. ನನ್ನನ್ನು ಕಂಡು ಗಾವುದು ಹೊಡೆದ ಸಿಂಹ ಇಂದು ನನ್ನನ್ನೇ ಬಗೆದಲು ತಿನ್ನಲು ಹೊಡೆಯುತ್ತಿದೆ. ನನ್ನ ಸಪ್ಪಳ ಕೇಳಿ ಹಾರಿ ಮೊರೆ ಆಗುತ್ತದೆ ಹುಲಿ. ದುರುಗುಟ್ಟಿ ನನ್ನೆಡೆಗೆ ನುಗ್ಗುತ್ತಿದೆ. ಹೊರ ಹುಟ್ಟಿದವರತ್ತಿದ್ದ ಬೆಟ್ಟ ಗುಡ್ಡಗಳು ಹಿಂದೆಕೋ ಮುನಿಸಿಕೊಂಡಿದೆ. ಜೋಪಡಿಯಿಂದ ಹೊರಗೆ ಹೆಜ್ಜೆ ಇಟ್ಟ ಕೂಡಲೇ ನನ್ನನ್ನು ತೇಲಿಸಿ ತೂಗುತ್ತಿದ್ದ ನೆಲ. ಕಾಲಿಡಿದು ಜಗ್ಗುತ್ತಿದೆ. ಹಾಗೆ ದಾರಿ ಮಾಡಿಕೊಡುತ್ತಿದ್ದ ಪದಗಳು ಅಡ್ಡಗಟ್ಟಿ ನಿಲ್ಲುತ್ತಿವೆ. ಹೆಜ್ಜೆಯನ್ನು ಎದ್ದು ನನ್ನ ಮುತ್ತಿ ಕೊಚ್ಚಿ ಕೊಲ್ಲುವ ಭಯ. ಚಿರತ ತೋಳಗಳು ಎಳೆದಡಿದು ತಿನ್ನುವ ಭಯ. ಮರದ ಪಟ್ಟಣಗಳಿಂದ ಎಬ್ಬವು ನುಗ್ಗಿ ಬರುವ ಭಯ. ಕಲ್ಲು ಕಲ್ಲಿಗೂ ನಿಂತ ಕರಡಿಗಳು ನನ್ನ ಬಾಣಕ್ಕೆ ಬಗ್ಗುತ್ತಿಲ್ಲ. ನನ್ನ ಸಾಮರ್ಥ್ಯ ಬತ್ತುತ್ತದೆಯೇನು? ಹತ್ತು ಸಣ್ಣವಾಗಿರುವ ಅಪ್ಪನ ಕೋಪ ನನ್ನ ಮೇಲೆರಗಿತು, ಅಥವಾ ನನ್ನ ಹೆತ್ತ ಮನೆಗೆ
ನನ್ನ ಮೇಲೆ ಪ್ರೀತಿ ಕಡಿಮೆ ಆಯ್ತು ಹೇಗೆ? ಇಲ್ಲ ಇಲ್ಲ, ಕೊಂಬೆಗೂ ಜ್ಯೋತಿ ಬಿದ್ದ ಪಿಶಾಚಿಗಳ ಪೌರುಷ ಹೆಚ್ಚಾಯ್ತು ಹೇಗೆ? ಆಗದವರು ಮಾಡಿದ ಮಾಟ ಮೋಡಿಗಳ ಪರಿಣಾಮವೇ ಇದು. ಕಾಡಿಗೆ ಒದಗುವ ಅಪಾಯದ ಮುನ್ಸೂಚನೆ ಇದು. ನನ್ನ ಬಿಲ್ಲು, ನಾನೇ ಮಾಡಿದ ಬಾಣಗಳು ನನ್ನನ್ನೇ ಮೋಸಗೊಳಿಸುತ್ತವೋ ಹೇಗೆ? ಅಪ್ಪನ ಕಾಲದ ಬಿಲ್ಲಿಗೆ ಮಗನ ಕಾಲಕ್ಕೆ ಮುಪ್ಪೊದಗಿದ್ದೆ. ಹರಿಯುವುದನ್ನೇ ಹರಿತ ಹೊಳೆಯಂತೆ ಉರಿಯುವುದನ್ನೇ ಹರಿತ ಸೂರ್ಯಂತೆ ಹರಿತ ನಕ್ಷತ್ರದಂತೆ ಅರಳುವುದನ್ನೇ ಮರೆತ ಹೂವಿನಂತೆ ಕಾಡಿನ ಏಕಲವ್ಯರ ಹಾರ ಬಿಡುವುದನ್ನು ಮರೆತ ಕಾಡಿನ ಪ್ರಾಣವಾದ ಏಕಲವ್ಯರ ಬಾಣ ಪ್ರಯೋಗವನ್ನು ಮರೆತು ಬಾಣ ಪ್ರಯೋಗವನ್ನು ಬಾಗಿದ ಬಿಲ್ಲೆ, ಬಿಂಡಾದ ಬಾಣವೇ, ಸೋತ ಕೈಯೇ ಕೆರಳಿದ ಕಾಡೆ, ನಾನು ಮಾಡಿದ ತಪ್ಪೇನು? ಈ ನನ್ನ ಜನಕ್ಕೆ ನಾನೇನು ಹೇಳಲಿ? ಯಾವ ದುಷ್ಟ ಶಕ್ತಿಗಳು ನನ್ನ ಮೇಲೆ ಸವಾರಿ ಮಾಡಲು ತೊಡಗಿವೆ. ಬಚ್ಚು ಬಚ್ಚು, ಯಾಕ್ ಮಗ ಹಿಂಗ್ ಚಿಂತೆ ಮಾಡ್ತಾ ನಿಂತಿದ್ದಿ? ಏನಾಯ್ತು? ಕಾಡಿನ ತುಂಬಾ ಜಿಗಿತಿದ್ ನಿನಗೆ ಇವತ್ತೇನಾಗದೆ? ಮುಖ ಯಾಕೆ ಬಾಡ್ ಹೋಗದೆ? ಯಾಕೆ ಮೈ ಸುಡ್ತಾ ಇದೆ? ಅಬ್ಬೆ, ಕಾಡಿನ ವೀರ, ಕಾಡಿನ ಶೂರ ಎಂದು ಈ ಜನ ನನ್ನನ್ನು ಹೊಗಳಿದಾಗ ನಾನು ಒಬ್ಬೇ ಹೋಗ್ತಿದೆ. ನನ್ನ ಸಮಾನ ಯಾರು ಇಲ್ರು ಅಂತ ಹೇಳುವಾಗ ಆನಂದ ಪಡ್ತಿದೆ. ಆದ್ರೆ ನನ್ನ ಶಕ್ತಿ ಮಿತಿ ಈಗ ಆಗ್ತಿದೆ ಅಜ್ಜಿ. ಎದೆಗೆಡಬೇಡ ಮಗ, ನೀನಿನ್ನು ಹುಡುಗ, ಸಾಧಿಸಬೇಕಾದ್ದು ಬಹಳ ಅದೇ. ನೀನು ಒಂದು ಬಿಲ್ಲುಗಾರನಾಗ್ಬೇಕು ಮಗ. ಹೆಚ್ಚು ಕಲಿಬೇಕು ನಿಜ, ಆದ್ರೆ ಎಲ್ಲಿ, ಹೇಗೆ? ನಾನ್ ಕೇಳಿದೊಂದ್ ಸಂಗತಿ ಹೇಳ್ತೀನಿ, ಕೇಳು ಮಗ. ಕಾಡಿನ ಬಹು ದೂರದಲ್ಲಿ 3 ಹಗಲು 3 ರಾತ್ರಿ ನಡೆದ್ರೆ ಹಸ್ತಿನಾವತಿ ರಾಜವಂತೆ ದ್ರೋಣರು ಅಲ್ಲಿ ಅರಸ್ ಮಕ್ಕಳಿಗೆ ಬಿಲ್ ವಿದ್ಯೆ ಕಲಿಸ್ತಾರಂತೆ. ನೀವು ಅಲ್ಲಿಗೆ ಹೋಗ್ ಮಗ, ಬಿಲ್ ವಿದ್ಯೆ ಕಲ್ತ್ಬಾ. ಬೇಡೋಗ ಜಾಗ ಅಲ್ಲ, ಯಾರು ಹೋದ್ರೆ ಆ ಮಣ್ಣಿಗೆ ಮೈಲಿ ಆಗ್ತದೆ. ಅದು ರಾಜರ ಮಕ್ಕಳು ಓಡಾಡೋ ಜಾಗ. ದ್ರೋಣಾಚಾರ್ಯರು ರಾಜರ ಮಕ್ಕಳಿಗೆ ವಿದ್ಯೆ ಕಲಿಸ್ತಾವ್ರೆ. ಅವ್ರ ಕಣ್ಣಿಗೆ ಏನಾದ್ರು ನಾವು ಬಿದ್ರೆ ಅವತ್ತೇ ಅಲ್ಲೇ ನಾವು ಮುಗಿಸ್ತಾರೆ. ಅವ್ರ ತನಕ ನಾವ್ಯಾಕೆ ಹೋಗ್ಬೇಕು? ಹೆಚ್ಚಿನದನ್ನ ಕಲಿಯೋದಕ್ಕೆ ಮಾವ, ಕಳೆದು ಹೋದ ಶಕ್ತಿಯನ್ನ ಮರಳಿ ಪಡೆಯೋದಕ್ಕೆ ನನಗೊಬ್ಬ ಗುರುಗಳು ಬೇಕು. ಅದಕ್ಕಾಗಿ ಕಳಿಸಿಕೊಡಿ ಮಾವ. ನಿನ್ನ ಆಸೆ ನೋಡಿ ನನಗೆ ಸಂತೋಷ ಏಕಲವ್ಯ. ಆದ್ರೆ ದ್ರೋಣಾಚಾರ್ಯರು ನಿನ್ಗೆ ವಿದ್ಯೆ ಕಲಿಸಕ್ಕಿಲ್ಲ. ನೀನು ಅಲ್ಲಿ ಹೋದ್ರೆ ಅವ್ರಿಗೆ ಸೂತ್ಕ. ಇನ್ನು ವಿದ್ಯೆ ಕಲಿಸ್ತಾರ? ಬ್ಯಾಡ ಮಗ. ಅಡ್ಡ ಮಾತ್ರ ಬ್ಯಾಡಣ್ಣ ಮಗ. ಇದ್ದೆ ಅರಸ್ ಮಕ್ಕಳಿಗೆ ಮಾತ್ರ ಅಲ್ಲ, ಎಲ್ರಿಗೂ ಅದೇ. ನೀನ್ ಆ ದ್ರೋಣಾಚಾರ್ಯ ಕಾಲ್ ಹಿಡ್ಕೊಳ್ಬೇಕು ಮಗ. ಅವರು ಮನಸ್ ಕರಗಿ ದೊಡ್ಡ ಮನಸ್ ಮಾಡಿ ನಿನ್ ಬಿಲ್ ವಿದ್ಯೆ ಕಲಿಸ್ತಾರೆ. ನನ್ ಮಾತನ್ನ ನಂಬು ಮಗ. ಅಬ್ಬೆ,
ನಾನು ಹಸ್ತಿನಾವತಿಗೆ ಹೋಗಿ ದ್ರೋಣಾಚಾರ್ಯನ ಬೇಡ್ಕೊಳ್ತೀನಿ. ನಿನ್ನ ಹರಕೆ ಹೊತ್ತು ಈಗಲೇ ಹೊರಟೆ ಅಬ್ಬೆ. ಕಾಡಿನ ಹುಲಿ ಊರ್ನಾಗೆ ಕೊನ್ನೆ ಆಗಬಾರ್ದು. ಸಿಂಹದಂಗೆ ಗರ್ಜಿಸ್ತವನು ತೀರ್ಕನಂತೆ ಗೋಕರಿಯೋದು ಬ್ಯಾಡ ಅಂದೆ. ನನ್ ಮಗ ಬಿಲ್ ವಿದ್ಯೆನ ಚೆನ್ನಾಗ್ ಕಲಿಯಕಂಡ್ಬಿಡಿದ್ರೆ ತಪ್ಪೇನಣ್ಣ? ತಂಗಿ, ನಾವ್ ಯಾರು, ನಮ್ ಬಲೆ ಏನು, ಇದನ್ನ ತಿಳಿದೇ ಮಾತಾಡ್ತಿದ್ವಿ. ಬೇಡ್ರಿಗೆ ಬಿಲ್ವಿದೆ ಹುಟ್ಟುಗುಣ, ಅರಸು ಮಕ್ಕಳಿಗೆ ಅದು ಕಲಿಕೆ, ಅರಸು ಮಕ್ಕಳಿಗೆ ಅದು ತೊಟ್ಟು ಬಟ್ಟೆ, ಬ್ಯಾಡ್ರಿಗೆ ಮೈಗಂಟಿದ ಚರ್ಮ. ನಾವ್ ಅವ್ರನ್ನ ಬೇಡೋದ್ರಾಗೆ ನ್ಯಾಯನೇ ಇಲ್ಲ. ಅಣ್ಣ, ನಿನಗೆ ಗೊತ್ತಿದೆ ಊರಿನವ್ರು ಉಪಟಳ ಏನು ಅಂತ. ಪಟ್ಟಣದವ್ರನ್ನ ಅಡಗಿಸ್ಬೇಕಾದ್ರೆ ಅವ್ರ ಪಟ್ಟುಗಳನ್ನೇ ಹಾಕ್ಬೇಕು. ಅವ್ರ ಬಾಣ ತಿರ್ಗಿಸ್ಬೇಕಾದ್ರೆ ಅವ್ರ ರೀತಿ ನೀತಿಯಲ್ಲಿ ಅದನ್ನ ಕತ್ತರಿಸ್ ಹಾಕ್ಬೇಕು. ಕಾಡಿನ ವಿದ್ಯೆ ಏಕ್ಲೆ ಅವನಿಗೆ ಗೊತ್ತೇ ಅದೇ, ಈ ಊರಿನವ್ರ ವಿದ್ಯೆನೂ ಗೊತ್ತಾಗ್ಲಿ ಬಿಡಣ್ಣ. ಈ ಮಾಸ ಎಷ್ಟೊಂದು ಬಲವಾದ್ರೆ ನಾನಡ್ಡಿ ಬರಕಿಲ್ಲ. ನೀನು ಅಲ್ಲಿ ಸಲ್ದವನಾದ್ರೆ ಇಲ್ಲಿ ನಮ್ಗೆಲ್ಲ ಅವಮಾನ, ಇಡೀ ಕಾಡಿಗೆ ಅವಮಾನ. ಹುಲಿಯಾಗಿ ಹೋಗಿ ಹೆಬ್ಬುಲಿಯಾಗಿ ಬಾ. ಕಾಡಿನ ತೊರೆಯು ಕಡಲ ಸೇರುವಂತೆ ಏಕಲವ್ಯ ಹೊರಟ, ಹುಣ್ಣಿಮೆ ಚಂದಿರ ನೆಲವನರಿಸುವಂತೆ ಹರಸಿ ಹೊರಟ. ಕಾಡಿನ ತೊರೆಯು ಕಡಲ ಸೇರುವಂತೆ ಏಕಲವ್ಯ ಹೊರಟ, ಹುಣ್ಣಿಮೆ ಚಂದಿರ ನೆಲವನರಿಸುವಂತೆ ಹರಸಿ ಹೊರಟ. ತೊಳರು ಸರಿಯಿತು ಸೂರ್ಯನ ಎದುರು ಮೋಡ ಕದುರಿದಂತೆ, ಜಿಂಕೆಯ ಹಿಂಡು ಹಿಂದೆ ಬಂದವು ನುಂಗಿದಂತೆ. ಜಿಂಕೆಯ ಹಿಂಡು ಹಿಂದೆ ಬಂದವು ನುಂಗಿದಂತೆ. ಏಕಲವ್ಯನು ತುಳಿದ ಹಾದಿಗೆ ಹಸಿರು ಹಬ್ಬಿ ಬಂತು, ಮಳೆಗಳ ಮೇಲೆ ನಗೆಯು ಚಿಮ್ಮಿತು ಅರಳಿ ನಿಂತು. ಮಳೆಗಳ ಮೇಲೆ ನಗೆಯು ಚಿಮ್ಮಿತು ಅರಳಿ ನಿಂತು. ಕಾಡಿನ ತೊರೆಯು ಕಡಲ ಸೇರುವಂತೆ ಏಕಲವ್ಯ ಹೊರಟ. ಕಾಡಿನ ತೊರೆಯು ಕಡಲ ಸೇರುವಂತೆ